ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಫ್ಲಿಪ್ಕಾರ್ಟಿಂದ ನಾನು ಒಂದು ಸ್ವೀವಿಂಗ್ ಮಿಷಿನನ್ನು ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೀನಿ. ಈ ಮಿನಿ ಹೊಲಿಗೆ ಮಿಷಿನ್ನಿಂದ ತುಂಬಾ ಯೂಸ್ಫುಲ್ ಇದೆ. ಸೊ ಹಾಗಾಗಿ ನಾನಿವತ್ತು ಅನ್ಬಾಕ್ಸಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಸಣ್ಣ ಪುಟ್ಟ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಯೂಸ್ಫುಲ್ ಆಗಿದೆ. ಇದು ತುಂಬಾ ಚಿಕ್ಕದಾಗಿರೋದ್ರಿಂದ ನಾವು ಯಾವ ಕಡೆ ಬೇಕಾದ್ರೂ ಎತ್ತಿಟ್ಕೊಳ್ಬೋದು. ಹಾಗೆ ನಮ್ಮದು ಕೆಲಸ ಮುಗಿದ ತಕ್ಷಣ ಇದನ್ನು ಒಂದು ಕಡೆ ಎತ್ತಿಟ್ಕೊಳ್ಬೋದಾಗುತ್ತೆ. ಸ್ಪೇಸು ಕೂಡ ಹಾಗೆ ಯೂಸ್ಫುಲ್ ಆಗುತ್ತೆ. ನೋಡ್ತಾ ಇರ್ಬೋದು, ಈಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಟೈಲರಿಂಗ್ ಗೊತ್ತಿಲ್ಲದೆ ಇರೋರು ಕೂಡ ಇದರಲ್ಲಿ ಈಸಿಯಾಗಿ ಸ್ಟಿಚ್ ಮಾಡ್ಕೊಳ್ಬೋದು. ನೆಕ್ಸ್ಟು ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ಅದರೊಳಗಡೆ ಸಹ ಏನೇನಿದೆ ಅಂತ ನೋಡೋಣ. ಒಂದು ಮೆಜರ್ಮೆಂಟ್ ಟೇಪ್ ಕೊಟ್ಟಿದ್ದಾರೆ, ಹಾಗೆ ಬಟನ್ಸ್ ಕೊಟ್ಟಿದ್ದಾರೆ, ಹಾಗೆ ಸ್ವಲ್ಪ ಪಿನ್ಸು, ಒಂದು ಚಿಕ್ಕ ನೈಫು, ಹಾಗೆ ನೆಕ್ಸ್ಟು ಒಳಗಡೆ ಏನಿದೆ ಅಂತ ನೋಡೋಣ. ಇದರಲ್ಲಿ 4 ಬಾಬಿನ್ಸ್ ಇದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ದಾರನ ಸುತ್ತಿದ್ದಾರೆ, ಹಾಗೆ ಒಂದು ನೀಡಲ್ ಕೂಡ ಇದೆ. ನೆಕ್ಸ್ಟು ಒಂದು ಟ್ರಿಮ್ಮರ್ ಕೊಟ್ಟಿದ್ದಾರೆ, ಹಾಗೆ ಒಂದು 10 ಥ್ರೆಡ್ಡನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇನ್ನೂ ಜಾಸ್ತಿ ದಾರ ಸುತ್ತಿಲ್ಲ, ಸ್ವಲ್ಪನೇ ಸುತ್ತಿದ್ದಾರೆ. ಹಾಗೆ ಎಲ್ಲ ಥರ ಸೂಜಿಗಳನ್ನು ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಇದು ಟೇಬಲ್ಲು, ಮಷಿನ್ಗೆ ಫಿಕ್ಸ್ ಮಾಡ್ಕೊಳ್ಳೋ ಅಂಥದ್ದು. ರೌಂಡ್ ಶೇಪ್ ಏನಿದೆಯಲ್ಲ, ಆಮೇಲೆ ನಾನು ತೋರಿಸ್ತೀನಿ ಅದನ್ನು. ಓಕೆ, ನೆಕ್ಸ್ಟು ಮಷಿನ್ ಬಾಕ್ಸ್ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಏನು ಡ್ಯಾಮೇಜ್ ಆಗಬಾರ್ದು ಅಂತ ಸೇಫ್ಟಿಯಾಗಿ ಇಟ್ಟು ಕಳಿಸಿದ್ದಾರೆ. ತುಂಬಾ ಚಿಕ್ಕದಿದೆ ಮಷಿನ್ನು. ಇದು ಚಾರ್ಜರು. ನೆಕ್ಸ್ಟು ಇದು ಪೆಡಲ್ಲು. ಆ ರೀತಿ ಮಾಡ್ಕೊಳ್ಳೋ ಅಂಥದ್ದು. ತುಂಬ ಅಂದರೆ ತುಂಬ ಚಿಕ್ಕದು ಅಷ್ಟಿದೆ. ನೋಡಿ, ಎಲ್ಲ ರೆಡಿ ಮಾಡಿ ಒಂದು ಬಟ್ಟೆನೂ ಕೂಡ ಸ್ಟಿಚ್ ಮಾಡಿ ಕಳಿಸಿದ್ದಾರೆ. ರೆಡಿ ಇರೋ ಅಂಥದ್ದು, ಹಾಗೆ ಸ್ಟಿಚ್ ಮಾಡ್ಕೊಳ್ಬೋದು, ಅಷ್ಟು ನೀಟಾಗಿದೆ. ನೆಕ್ಸ್ಟ್ ಈಗ ಫೂಟ್ ಪೆಡಲ್ ಅಂತ ಇದೆಯಲ್ಲ, ಅಲ್ಲಿಗೆ ಇದನ್ನು ಫಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ಕಾಲಿಂದ ತುಳಿಯೋದಾದರೆ. ನೋಡಿ ಈ ರೀತಿ. ನೆಕ್ಸ್ಟು ಚಾರ್ಜರು ಎಲ್ಲಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿದೆ, ಇಲ್ಲಿ ಫಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಅದನ್ನು ಪ್ಲಗ್ಗಿಗೆ ಹಾಕ್ಕೊಳ್ಬೇಕಾಗುತ್ತೆ. ಇದನ್ನು ಪ್ಲಗ್ಗಿಗೆ ಹಾಕ್ಕೊಳ್ಬೇಕು. ನೆಕ್ಸ್ಟು ಆಫ್ ಆ್ಯಂಡ್ ಆನ್ ಬಟನ್ ಇದು. ನೆಕ್ಸ್ಟು ಥ್ರೆಡ್ ನೋಡಿ, ಇಲ್ಲಿಂದ ಹಾಕಿದ್ದಾರೆ, ಫಸ್ಟ್ ಅವರೇ ಹಾಕಿದ್ದಾರೆ. ಇಲ್ಲಿಂದ ಹಾಕಿದ ನಂತರ ಇಲ್ಲಿ ಹೋಲ್ಸ್ ಇದೆಯಲ್ಲ, ಇಲ್ಲಿಂದ ಈಗ ಒಂದು 6 ಕಡೆ ಹಾಕ್ಕೊಳ್ಬೇಕಾಗುತ್ತೆ ದಾರನ. ಆ ರೀತಿ ಸೂಜಿನ ಮೇಲೆ ತಗೊಳ್ಬೋದು. ಸೇಮ್ ನಾವು ಮಷಿನಲ್ಲಿ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ಇದರಲ್ಲೂ ಕೂಡ ಎಲ್ಲನೂ ಅದೇ ಥರ ಇದೆ. ನೆಕ್ಸ್ಟ್ ಇಲ್ಲಿ ಒಂದು ಬಾಬಿನ್ ಇದೆ ನೋಡಿ, ಇಲ್ಲಿಗೆ ಯಾವ ರೀತಿ ಇಡಬೇಕು ಅನ್ನೋದನ್ನು ಆಲ್ರೆಡಿ ಇಟ್ಟಿದ್ದಾರೆ. ಓಕೆ, ನೆಕ್ಸ್ಟು ಇದು ದಾರ ಕಟ್ ಮಾಡೋದು. ಅಲ್ಲಿ ಮಾರ್ಕ್ ಇದೆಯಲ್ಲ, ಕತ್ರಿ ಮಾರ್ಕ್ ಏನಿದೆಯಲ್ಲ, ಅದು ದಾರ ಕಟ್ ಮಾಡೋದು. ಹಾಗೆ ಇಲ್ಲೊಂದು ಬಲ್ಬ್ ಥರ ಇದೆಯಲ್ಲ, ಅದು ಅಷ್ಟೇ ಆನ್ ಆ್ಯಂಡ್ ಆಫ್ ಮಾಡಿದ್ರೆ, ಆನ್ ಮಾಡಿದಾಗ ಅದು ಲೈಟ್ ಹತ್ಕೊಳ್ಳುತ್ತೆ. ನೆಕ್ಸ್ಟು ಇಲ್ಲಿ ಶೆಲ್ಲು ಕೂಡ ಹಾಕ್ಕೊಳ್ಬೋದು. ಇದರಲ್ಲಿ ಶೆಲ್ ಹಾಕ್ಕೊಂಡು ಸಹ ಇದನ್ನು ರನ್ ಮಾಡ್ಕೊಳ್ಬೋದು. ಮತ್ತು ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾವು ದಾರನ ಬಾಬಿನ್ಗೆ ಸುತ್ಕೋಬೇಕು ಅಂದರೆ ಇಲ್ಲಿ ದಾರನ ಹಾಕಿ ಬಾಬಿನ್ಗೆ ಸೇಮ್ ನಾವು ಮಷಿನಲ್ಲಿ ಯಾವ ರೀತಿ ದೊಡ್ಡ ಮಿಷಿನಲ್ಲಿ ಸುತ್ಕೊಳ್ತೀವಲ್ಲ ಅದೇ ರೀತಿ ಇದರಲ್ಲೂ ಕೂಡ ಸುತ್ಕೊಳ್ಬೋದು. ಹಾಗೆ ಅದು ಲೋ ಬಟನ್ನು ಮತ್ತು ಹೈ ಬಟನ್ ಇದೆ. ಲೋ ಬೇಕು ಅಂದರೆ ಲೋ ಇಟ್ಕೊಳ್ಬೋದು, ಹೈ ಬೇಕು ಅಂದರೆ ಹೈ ಇಟ್ಕೊಳ್ಬೋದು. ನೆಕ್ಸ್ಟ್ ಇದು ಟೇಬಲ್ಲು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಂದೆಗಡೆ ಈ ರೀತಿ ಹ್ಯಾಂಡಲ್ ಇರುತ್ತೆ, ಅದನ್ನು ತೆಕ್ಕೊಳ್ಬೇಕಾಗುತ್ತೆ. ಈ ರೀತಿ ತೆಕ್ಕೊಂಡು ಫಿಕ್ಸ್ ಮಾಡ್ಕೊಳ್ಬೇಕು, ಸರಿಯಾಗಿ ಕೂತ್ಕೊಳ್ಳುತ್ತೆ. ಜಸ್ಟ್ ಹೀಗೆ ಫಿಕ್ಸ್ ಮಾಡಿದ್ರೆ ಆಯಿತು. ಇದನ್ನು ಎಷ್ಟು ಈಸಿಯಾಗಿ ಬರ್ತಾ ಇದೆ.
ಮನೆಯಲ್ಲಿ ಈ ಥರ ಸಣ್ಣ ಪುಟ್ಟ ಸ್ಟಿಚ್ ಮಾಡ್ಕೊಳ್ಳೋದಕ್ಕಂತೂ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಇದರಲ್ಲಿ ಸ್ಟಿಚ್ ಮಾಡ್ಕೊಳ್ಬೋದು. ಯಾವುದೇ ಟೈಲರಿಂಗು ಗೊತ್ತಿಲ್ಲದೆ ಇರೋರು ಕೂಡ ಇದರಲ್ಲಿ ಸ್ಟಿಚ್ ಮಾಡ್ಕೊಳ್ಬೋದು. ನಾನೀಗ ಸ್ಟಿಚ್ ಮಾಡಿ ಒಂದು ತೋರಿಸ್ತಿದ್ದೀನಿ. ಫಸ್ಟ್ ಈಗ ಥ್ರೆಡ್ ಇದೆಯಲ್ಲ 2, ಅದನ್ನು ನಾಟ್ ಹಾಕ್ಕೊಳ್ಬೇಕಾಗುತ್ತೆ. ಒಂದು ಗಂಟು ಹಾಕ್ಕೊಳ್ಬೇಕು, ಏಕೆಂದರೆ ಅದು ಹೊಲಿಗೆ ಬಿಚ್ಕೊಳ್ಳೋದಿಲ್ಲ. ಹಾಗಾಗಿ ಒಂದು ಗಂಟನ್ನು ಹಾಕ್ಕೊಳ್ಬೇಕು. ನೆಕ್ಸ್ಟು ಒಂದು ಬಟ್ಟೆನ ಇಡ್ತಾ ಇದ್ದೀನಿ. ಇದನ್ನೀಗ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿ ಸ್ಟಿಚ್ ಆಗುತ್ತೆ ಅಂತ. ತುಂಬಾ ಚೆನ್ನಾಗಿ ಸ್ಟಿಚ್ ಆಗುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡೋರು ಕೂಡ ಇದರಲ್ಲಿ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡ್ಕೊಳ್ಬೋದು. ಎಷ್ಟು ಚೆನ್ನಾಗಿ ದಾರ ಎಲ್ಲ ಈ ಕಡೆ ಬಂತು, ಅದಾಗದೇ ನೆಕ್ಸ್ಟು ಈ ಕತ್ರಿ ಮಾರ್ಕ್ ಏನಿದೆಯಲ್ಲ ಅಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಾಯಿತು. ನೋಡಿ ಹೊಲಿಗೆ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಓಕೆ, ನೋಡಿ ಎಲ್ಲರೂ ಕೂಡ ಇದನ್ನು ಟ್ರೈ ಮಾಡ್ಬೋದು. ಅಷ್ಟು ಈಸಿಯಾಗಿದೆ ಈ ಪ್ರಾಡಕ್ಟು. ಓಕೆ, ಥ್ಯಾಂಕ್ ಯು.